भाई, आ जाओ भाई, आ जाओ। बाहर हो, कमान मैन, बाहर ಅಲ್ಲಿ ಬಾರೋ ಬಿಡಿ ಮಗನೇ, ಬಾ ನೀನು ಕರ್ಕೊಂಡು ಹೋಗಲ್ಲ, ಬಾರೋ ನಾನು, ಬಾರೋ ಕರ್ಕೊಂಡು ಹೋಗಲ್ಲ, ಬಾರೋ ಅಕ್ಕ. ಅಮ್ಮನ ಸೆಂಟಿಮೆಂಟ್ನಲ್ಲೇ ಸಿನಿಮಾ ಮಾಡಿ ಕರ್ನಾಟಕದ ಮನೆ ಮಾತಾಗಿರುವ ನಿರ್ದೇಶಕ ಪ್ರೇಮ್ ಅಮ್ಮನ ಹೆಸರಿನಲ್ಲಿ ಹಸು ಸಾಕಲು ಮುಂದಾಗಿದ್ದಾರೆ. ಅಮ್ಮನ ನೆನಪಿಗಾಗಿ ಅವರು ಮಾಡಿರುವ ಫಾರ್ಮ್ ಹೌಸ್ನಲ್ಲಿ ಅಪರೂಪದ ಹಸುಗಳನ್ನ ತಂದು ಸಾಕಲು ಸಿದ್ಧತೆ ನಡೆಸಿದ್ದಾರೆ. ಹೌದು, ಸಿನಿಮಾ ನಿರ್ದೇಶನ, ನಟನೆ ಜೊತೆ ಈಗ ನಿರ್ದೇಶಕ ಪ್ರೇಮ್ ಡೈರಿ ಫಾರ್ಮಿಂಗ್ಗೆ ಪ್ಲಾನ್ ಮಾಡಿದ್ದಾರೆ. ಇದಕ್ಕಾಗಿ ಅವರು ಹರಿಯಾಣದ ಕಾಮಧೇನು ಗೋಶಾಲೆಯಿಂದ 10 ದುಬಾರಿ ಹಸುಗಳನ್ನ ಖರೀದಿಸಿದ್ದಾರೆ. ದೇಶೀಯ ತಳಿಯಾಗಿರುವ ಸಾಯ್ವಾಲ್ ತಳಿಯ 9 ಹಸುಗಳು ಜೊತೆಗೆ ಒಂದು ಹೋರಿಯನ್ನ ಪ್ರೇಮ್ ಖರೀದಿಸಿದ್ದಾರೆ. ವಿಶೇಷ ಅಂದ್ರೆ ಪ್ರೇಮ್ ಖರೀದಿಸಿರುವುದು ಭಾರತದಲ್ಲೇ ಅಪರೂಪವಾಗಿರುವ ಬ್ರಾಕ್ ಹೋರಿ. ಇದು ಮೂಲತಃ ಪಾಕಿಸ್ತಾನದ ಬ್ರೀಡ್. ಇದನ್ನ ಕಾಮಧೇನು ಗೋಶಾಲೆಯಲ್ಲಿ ಬ್ರೀಡ್ ಮಾಡಲಾಗಿತ್ತಂತೆ. ಅದರಲ್ಲಿ ಒಂದು ಹೋರಿಯನ್ನ ಪ್ರೇಮ್ ಖರೀದಿಸಿ ಮದ್ದೂರು ಬಳಿ ಇರುವ ತಮ್ಮ ಅಮ್ಮನ ತೋಟಕ್ಕೆ ತರಿಸ್ತಿದ್ದಾರೆ. ಸಾಯ್ವಾಲ್ ಹಸು ಹಾಲಿಗೆ ಎಲ್ಲೆಡೆಯೂ ಅಪಾರ ಬೇಡಿಕೆ ಇದ್ದು ಹಾಲಿನ ಡೈರಿ ಮಾಡಲು ಪ್ರೇಮ್ ಮುಂದಾಗಿದ್ದಾರೆ. ಜೊತೆಗೆ ಸಾಯ್ವಾಲ್ ಹಸುಗಳ ಬ್ರೀಡಿಂಗ್ ಮಾಡಿಸಿ ದೇಶಿ ತಳಿಗಳ ಪೋಷಣೆ ಮಾಡಲು ಪ್ರೇಮ್ ಮುಂದಾಗಿದ್ದಾರೆ. ಈಗಾಗಲೇ ಪ್ರೇಮ್ ಅಮ್ಮನ ತೋಟದಲ್ಲಿ ಗೀರ್ ತಳಿಯ 10 ಹಸುಗಳು, 10 ಎಮ್ಮೆ, ಹಳ್ಳಿಕಾರ್, ರಾಟೆ ತಳಿಯ ಹಸುಗಳನ್ನ ಸಾಕಿದ್ದಾರೆ. ಈಗ ಈ ತೋಟಕ್ಕೆ ಹೊಸದಾಗಿ 10 ಅತಿಥಿಗಳ ಆಗಮನವಾಗಲಿರೋದು ವಿಶೇಷ.